Anbu from Bosch Autoclinic, Sarjapura. Honda WRV ಗಾಡಿ ಬಂದಿದೆ. ಏನಕ್ಕೆ ಕಸ್ಟಮರ್ ಕಂಪ್ಲೇಂಟ್ ಡ್ಯಾಶ್ಬೋರ್ಡಿಂದ ರ್ಯಾಟ್ಲಿಂಗ್ ನಾಯ್ಸ್ ಇದೆ ಅಂದ್ಬಿಟ್ಟು ನಾವು ಆ್ಯಕ್ಚುಲಿ ಟೆಸ್ಟ್ ಡ್ರೈವ್ ಎಲ್ಲ ನೋಡಿದ್ವಿ. ನೋಡೋವಾಗ ಏನಾಯಿತು ಅಂದರೆ ಆಫ್ ರೋಡಲ್ಲಿ ನಾರ್ಮಲ್ ರೋಡಲ್ಲಿ ಸೌಂಡ್ ಏನು ಬರ್ತಾ ಇಲ್ಲ, ಆಫ್ ರೋಡಲ್ಲಿ ಫುಲ್ ರ್ಯಾಟ್ಲಿಂಗ್ ಇತ್ತು. ಮತ್ತು ಚೆಕ್ ಮಾಡೋವಾಗ ಡ್ಯಾಶ್ಬೋರ್ಡ್ ಓಪನ್ ಮಾಡೋ ಥರ ಪರಿಸ್ಥಿತಿ ಆಗಿತ್ತು. ಕಸ್ಟಮರ್ ಹತ್ರ ಅಪ್ರೂವಲ್ ತೊಗೊಂಡ್ರಿ, ಸರ್ ಡ್ಯಾಶ್ಬೋರ್ಡ್ ಓಪನ್ ಮಾಡಿ ಚೆಕ್ ಮಾಡಬೇಕಂದ್ಬಿಟ್ಟು ಚೆಕ್ ಮಾಡೋವಾಗೆ ಇಲ್ಲಿ ಈ ಬೋಲ್ಟ್ ಇದೆಯಲ್ಲ, ಈ ಬೋಲ್ಟ್ ಎಲ್ಲ ಬಂದುಬಿಟ್ಟು ಲೂಸ್ ಇತ್ತು. ಈ ಬೋಲ್ಟು ಮತ್ತು ಈ ನಟ್ಟು ಲೂಸ್ ಇತ್ತು. ಸೊ ಅದರಿಂದ ಬಂದುಬಿಟ್ಟು ರ್ಯಾಟ್ಲಿಂಗ್ ಬರ್ತಾ ಇತ್ತು. ಸೊ ನಾವು ಎಂಟರ್ ಡ್ಯಾಶ್ಬೋರ್ಡ್ ಓಪನ್ ಮಾಡಿ ಮತ್ತು ಬೋಲ್ಟ್ ನಟ್ಸ್ ಎಲ್ಲ ಬಂದುಬಿಟ್ಟು ಫಿಕ್ಸ್ ಮಾಡಿದ್ದೀರಿ ಮತ್ತು ಟೈಟನ್ ಮಾಡಿದ್ದೀರಿ. ಇವಾಗ ಮತ್ತೆ ನಾವು ಟೆಸ್ಟ್ ಡ್ರೈವ್ ಹೋಗಿ ನೋಡೋವಾಗೆ ಆಫ್ ರೋಡಲ್ಲಿ ಯಾವುದೂ ಸೌಂಡ್ ಇಲ್ಲ. ಕಸ್ಟಮರು ಜಸ್ಟ್ ಕರೆದ್ರೆ ಬನ್ನಿ ಸರ್ ಜಸ್ಟ್ ಒಂದು ಟ್ರಯಲ್ ಹೋಗುವ ಅಂದ್ಬಿಟ್ಟು ಕಸ್ಟಮರ್ ಬಂದು ಓಡಿಸಿ ನೋಡಿದ್ರು, ಬಟ್ ಸೌಂಡು ಇಲ್ಲ. ಟೋಟಲ್ ಅವ್ರು ಏನು ಪ್ರಾಬ್ಲಮ್ ಬಂದಿದ್ರು ಆ ಪ್ರಾಬ್ಲಮ್ ಬಂದುಬಿಟ್ಟು ರಿಸಾಲ್ವ್ ಆಗಿದೆ, ಏನು ತೊಂದರೆ ಇಲ್ಲ. ಕಸ್ಟಮರ್ ಹ್ಯಾಪಿ ಆಗಿದ್ದಾರೆ. ಇವಾಗ ಫಿಟ್ಮೆಂಟ್ ಹೋಗ್ತಾ ಇದೆ, ಫಿಟ್ಮೆಂಟ್ ಮಾಡಿಸ್ಬಿಟ್ಟು ಗಾಡಿ ಡೆಲಿವರಿ ಕೊಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಥ್ಯಾಂಕ್ ಯು.